ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ ಕಮೆಂಟ್ ಮಾಡಿದರೆ ನೀವು ಲಾಸ್ಟ್ ನಮ್ಮ ವಿಡಿಯೋದಲ್ಲಿ ಅಥವಾ ನಮ್ಮ ಒಂದು ಚಾನಲಲ್ಲಿ ಎಲ್ಲಾದರೂ ಕಮೆಂಟ್ ಮಾಡಿದರೆ ಆ ಕಮೆಂಟ್ಗಳನ್ನು ಪಿಕ್ ಮಾಡಿ ನಿಮ್ಮ ಹೆಸರಿಗೂ ಕೂಡ ಕವನವನ್ನು ಬರೆಯೋ ಪ್ರಯತ್ನ ಮಾಡ್ತಿದ್ದೀವಿ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಲೈಕ್ ಮಾಡಿದ್ರಿ ಅನ್ಕೋತೀನಿ. ಸೊ ಲೈಕ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ಹೊಸ ಪ್ರಯತ್ನವನ್ನು ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಯಾರು ಕಮೆಂಟ್ ಮಾಡಿದ್ದಾರೆ ಅಂತಂದರೆ ನೇತ್ರ ಅವರು ಕಮೆಂಟ್ ಮಾಡಿದರೆ. ನೇತ್ರ ಅವ್ರ ಬಗ್ಗೆ ಒಂದು ಕವನ. ಸದಾ ನಗುತ್ತಲಿರುವುದೇ ನಿಮ್ಮ ಬದುಕಿನ ಸೂತ್ರ, ನಿಮ್ಮಲ್ಲಿ ಇರುವುದು ಒಳ್ಳೆಯತನ ಮಾತ್ರ, ಸದಾ ಖುಷಿಯ ಕ್ಷಣಗಳು ಆದಷ್ಟು ಬೇಗ ಪ್ರಕಟಗೊಳ್ಳಲಿ ನಿಮ್ಮ ಬದುಕಿನಲ್ಲಿ ನೇತ್ರ. ಸೊ ನೇತ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಯಾರು ಕಮೆಂಟ್ ಮಾಡಿದ್ದಾರೆ? ಕರ್ಣ ಅಂತ. ಸೊ ಕರ್ಣ ಅವರು ಕಮೆಂಟ್ ಮಾಡಿದ್ದಾರೆ. ಕರ್ಣ ಅವ್ರ ಬಗ್ಗೆ ಒಂದು ಕವನ. ಮನದಲ್ಲಿ ಅದ್ಭುತವಾದ ವಿಚಾರಧಾರೆಗಳು ತುಂಬಿವೆ ಕಣ ಕಣ, ಸದಾ ಸಾಧಿಸಲು ನೀವು ಮಾಡುವಿರಿ ಸಮಯದ ಅರ್ಪಣ, ಮುಂದೊಂದು ದಿನ ನೀವು ನಿಮ್ಮ ಹೆಸರನ್ನು ಸುವರ್ಣಾಕ್ಷರಗಳಲ್ಲಿ ಬರೆಯುವಂತಾಗಲಿ ಕರ್ಣ. ಸೊ ಕರ್ಣ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಯಾರು ಕಮೆಂಟ್ ಮಾಡಿದ್ದಾರೆ? ಅಫ್ರಾಜ್ ಅವರು ಕಮೆಂಟ್ ಮಾಡಿದ್ದಾರೆ. ಅಫ್ರಾಜ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನೀನೇ ಮಹಾರಾಜ, ನಿನ್ನೊಂದಿಗೆ ಇದ್ದರೆ ಆಗುವುದು ಮನ ತಾಜಾ, ಎಂದಿಗೂ ನಗುತ್ತಲಿರಿ ನೀವು ಅಫ್ರಾಜ. ಸೊ ಅಫ್ರಾಜ್ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ರೇವತಿ ಅಂತ. ಸೊ ರೇವತಿ ಅವರು ಕಮೆಂಟ್ ಮಾಡಿದ್ದಾರೆ. ರೇವತಿ ಅವ್ರ ಬಗ್ಗೆ ಒಂದು ಕವನ. ನೀವು ಸಾಧಿಸಿ ಮೇಲೇರಿ ಪ್ರತಿ ಸರ್ತಿ, ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ಸದಾ ಸಡಗರದ ಬದುಕು ನಿಮ್ಮದಾಗಲಿ ರೇವತಿ. ರೇವತಿ ಅವರು ಕಮೆಂಟ್ ಮಾಡಿದರು. ಸೊ ರೇವತಿ ಅವ್ರ ಬಗ್ಗೆ ಒಂದು ಈ ಕವನ ಇಷ್ಟ ಆಯಿತು ಅನ್ಕೋತೀನಿ ಅವರಿಗೆ. ಸೊ ಮುಂದಿನ ಹೆಸರು ಒಂದು ನಯನ ಅಂತ. ಸೊ ನಯನ ಅವರು ಕಮೆಂಟ್ ಮಾಡಿದರೆ. ನಯನ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ನಯನ. ಸೊ ನಯನ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಯಾರು ಕಮೆಂಟ್ ಮಾಡಿದ್ದಾರೆ? ಪುಟ್ಟರಾಜು ಅಂತ. ಸೊ ಪುಟ್ಟರಾಜು ಅವರು ಕಮೆಂಟ್ ಮಾಡಿದರೆ. ಅವರ ಬಗ್ಗೆ ಒಂದು ಕವನ. ಯಶಸ್ಸು ಇರಲಿ ಸದಾ ನಿಮ್ಮ ಬಾಜು, ನಿಮ್ಮ ಮನವು ಪಾರದರ್ಶಕವಾದ ಗಾಜು, ಸದಾ ನಗುತ್ತಲಿರಿ ನೀವು ಪುಟ್ಟರಾಜು. ಸೊ ಪುಟ್ಟರಾಜು ಅವರೇ, ಈ ಕವನ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಮುಂದಿನ ಹೆಸರು ತನ್ವಿಕಾ ಅಂತ. ಸೊ ತನ್ವಿಕಾ ಅವರು ಕೂಡ ಕಮೆಂಟ್ ಮಾಡಿದರೆ. ತನ್ವಿಕಾ ಅವ್ರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿಯದೆ ಉಳಲಿ ಸುಖ, ಸದಾ ಮಿನಿಗಿ ನೀವು ತನ್ವಿಕಾ. ಸೊ ತನ್ವಿಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ಪ್ರತೀತಿ ಅಂತ. ಸೊ ಪ್ರತೀತಿ ಅವರು ಕಮೆಂಟ್ ಮಾಡಿದರೆ. ಅವರ ಬಗ್ಗೆ ಒಂದು ಕವನ. ನೀವು ಸಾಧಿಸಿ ಮರೆಯಿರಿ ಪ್ರತಿ ಸರ್ತಿ, ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ಸದಾ ಸಡಗರದ ಬದುಕು ನಿಮ್ಮದಾಗಲಿ ಪ್ರತೀತಿ. ಸೊ ಪ್ರತೀತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಸೊ ಮುಂದಿನ ಹೆಸರು, ಕೊನೆಯ ಹೆಸರು ಸಂಜನಾ ಅಂತ. ಸಂಜನಾ ಅವರು ಕೂಡ ಕಮೆಂಟ್ ಮಾಡಿದರೆ. ಸಂಜನಾ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ಪ್ರತಿ ಸಾಧನೆಗಳ ಕೀರ್ತಿ ಮುಟ್ಟಲಿ ಆ ಗಗನ, ಸದಾ ಒಳ್ಳೆಯದಾಗಲಿ ನಿಮಗೆ ಸಂಜನಾ. ಸೊ ಸಂಜನಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ಇಂತೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿದರೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ಇದು ಒಂದು ಹೊಸ ಪ್ರಯತ್ನ. ಸೊ ಅದಕ್ಕೆಲ್ಲರೂ ಪ್ರೋತ್ಸಾಹ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.